ಶಕುನಿ ಶಕುನಿ, ನಿನ್ನ ಶತ ಸಹೋದರರನ್ನು ಕೊಂದ ಆ ದುರ್ಯೋಧನನ ವಂಶವನ್ನು ನಾಶ ಮಾಡುವುದಾಗಿ ಶಪಥ ಕೈಗೊಂಡ. ಏನಾಯಿತು ಶಕುನಿ ಆ ನಿನ್ನ ಶಪಥ? ಏನಾಯಿತು ನಿನ್ನ ಪ್ರತಿಜ್ಞೆ? ಸದ್ದು ಸದ್ದು ಈ ಸೌಬಲ ರಾಜ ಶಕುನಿ ಆಶ್ವಾಸನೆಗಳನ್ನೇ ಅಲ್ಲೆಗಳೆಯುತ್ತಿರುವ ಅಧಮ ಮರುಳುಗಳೇ ಸದ್ದು. ಏನಿ ಪ್ರಳಯಾಗ್ನಿಯ ಜ್ವಾಲೆ ಅಖಂಡ ಭರತ ಖಂಡಕ್ಕೆ ಕುಹಕ ಕುಸ್ತಿ ಕಥೆಯ ಪ್ರವೀಣ, ಮಾತ್ಸರ್ಯದ ಮಹಾ ನಿಪುಣ, ಸೇಡಿನ ಸರ್ಪ ಈ ಸೌಬಲ ರಾಜ ಶಕುನಿಯೊಡನೆ ನಿಂಗಳ ಸರಸ ಸಲ್ಲಾಪ. ಈಗ ನನಗುಳಿದಿರುವ ದಾರಿ ದ್ವೇಷಕ್ಕೆ ದ್ವೇಷ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಸೇಡೆಂಬ ಕಿಡಿಗಿ ನನ್ನ ನಡುವೆ ಡೇರ್ಸಲು ಬಿಡಿಸಲವ, ಸೇಡೆಂಬ ಕಿಡಿಗಿ ನನ್ನ ನಡುವೆ ಡೇರ್ಸಲು ಬಿಡಿಸಲವ. ಆ ನಿನ್ನ ಕುರುವಂಶದ ದಹನ, ಆ ನಿನ್ನ ಕುರುವಂಶದ ದಹನ ಏನಾದರೂ ನಡೆಸಲ ಬಿಡಲ, ಏನಾದರೂ ನಡೆಸಲ ಬಿಡಲ. ಸೇಡೆಂಬ ಕಿಡಿಗಿ ನನ್ನ ನಡುವೆ ಡೇರ್ಸಲು ಬಿಡಿಸಲವ. ಸದೆಯನು ಕೊಂದೆಯ ದ್ರೋಹಿ, ಏಡಿ ಸದೆಯನು ಕೊಂದೆಯ ದ್ರೋಹಿ, ಅಂದೇ ಶಕುನಿಯು ಶಪಥವ ತಾಳ್ದ, ಅಂದೇ ಶಕುನಿಯು ಶಪಥವ ತಾಳ್ದ. ದಗ್ಧ ಮಾಡಿ ಕುರುನಾಶವಗೈದೆ, ದಗ್ಧ ಮಾಡಿ ಕುರುನಾಶವಗೈದೆ, ಮಡಿದ ಅನುಜರಿಗೆ ಶಾಂತಿಯ ತರುವೆ, ಮಡಿದ ಅನುಜರಿಗೆ ಶಾಂತಿಯ ತರುವೆ. ಬಿಡಿಸಲವ ಬಿಡಿಸಲವ ಬಿಡಲವ. ಎಲೆಯಲವೋ ದುರಂಕಾರದ ದುರಾಭಿಮಾನದ ದುಷ್ಟ ದುರುಳ ದುರ್ಯೋಧನನೇ, ಕೇಳು, ನಾನು ನಿನ್ನಂತೆಯೇ 100 ಮಂದಿ ಸಹೋದರರನ್ನೊಳಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸೌಬಲ ರಾಜರಿಗೆ ಬಹುಪರ, ಶಕುನಿ ಸಾರ್ವಭೌಮನಿಗೆ ಬಹುಪರ. ಆದರೆ ಅವುಗಳೆಲ್ಲವೂ ಗಾಳಿ ಗೋಪುರಗಳಾದವು. ಆದರೂ ಚಿಂತೆ ಇಲ್ಲವೋ ಚಂಡ, ನಾನು ನಿನಗಿಂತಲೂ ಮಹಾ ಮಹಾ ಪ್ರಚಂಡ. ಅಂತೆಯೇ ಶಕುನಿಯ ಇತಿಹಾಸ ಭವಿಷ್ಯವು ಆಲಸ್ಯವಾಗುವುದೆಂದು ತಿಳಿದು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ನಾಶಗೊಳಿಸಬೇಕು ಎಂಬ ಹಿರಿಯರ ಆರ್ಯುಕ್ತಿಯನ್ನನುಸರಿಸಿ ನಿನ್ನನ್ನು ಇಲ್ಲಿಯವರೆಗೂ ಅಡ್ಡದಾರಿಯನ್ನಿಡಿಸುತ್ತಲೇ ಬಂದೆ. ಈಗ ನನಗುಳಿದಿರುವ ದಾರಿ ಹಸ್ತಿನಾವತಿಯ ರಕ್ತ ಕಚ್ಚಿದ ಸಿಂಹಾಸನವನ್ನು ರಕ್ತದ ಮಳೆಯಲ್ಲಿ ಮುಳುಗಿಸಿ, ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನೆಬ್ಬಿಸಿ, ನೀನು ನೀರಿನಿಂದ ಹೊರಬಿದ್ದ ಮೀನಿನಂತೆ ವಿಲವಿಲ ವಿಲವಿಲನೆ ಒದ್ದಾಡಿ ಸಾಯಬೇಕು. ಹಾಗೆ ನಿನ್ನನ್ನು ನಾನು ನರಳಿಸದೆ ಹೋದರೆ ಸೌಬಲ ರಾಜ ಶಕುನಿಯೇ ಅಲ್ಲ, ರಾಜ ಶಕುನಿಯೇ ಅಲ್ಲ. ಈಗ ನನ್ನ ದೇಹದಲ್ಲಿ ಒತ್ತಿ ಉರಿಯುತ್ತಿರುವ ಜ್ವಾಲೆ ಧಗಧಗ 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 ನೆದ್ದಿದೆ ದ್ವೇಷ ಜ್ವಾಲೆ, ದಹಿಸುತ್ತಿದೆ ರೋಷಕರಾಳೆ, ಧಗಧಗ ನೆದ್ದಿದೆ ದ್ವೇಷ ಜ್ವಾಲೆ, ದಹಿಸುತ್ತಿದೆ ರೋಷಕರಾಳೆ. ಅರಳಿದೆ ದಾವಾಗ್ನಿಯು ಎಲ್ಲೆಲ್ಲೂ, ಅರಳಿದೆ ದಾವಾಗ್ನಿಯು ಎಲ್ಲೆಲ್ಲೂ ಉಳಿಯುವುದೆಂದು ಕುರುವಂಶದಲ್ಲಿ ಧಗಧಗ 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 ನೆದ್ದಿದೆ ದ್ವೇಷ ಜ್ವಾಲೆ, ದಹಿಸುತ್ತಿದೆ ರೋಷಕರಾಳೆ.
ಅಣ್ಣ ತಮ್ಮಂದಿರು ನೂರುವರು ನಾವು ನಮಗೊದಗಿತು ಈ ಸೆರೆಗಳು ತಾವು ದಗದಗ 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 ನೆಗ್ಗಿದೆ ಬೇಸಜ್ವಾಲೆ ದಯಿಸುತ್ತಿದೆ ರೋಷ ಕರಾಳೆ ನೂರುವರಲ್ಲೊಬ್ಬನೇ ಉಳಿದೇನೀಗ ತೀರಿಸಲನು ಜನ ಸಾಲ ಬೇಗ ನೂರುವರಲ್ಲೊಬ್ಬನೇ ಉಳಿದೇನೀಗ ತೀರಿಸಲನು ಜನ ಸಾಲ ಬೇಗ ಎಮ್ಮರವಾಗಿದೆ ಎಣ್ಣೆಯ ಸೇಡು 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 ಎಲೆಲೋ ಕೌರವ ಎಮ್ಮರವಾಗಿದೆ ಎಣ್ಣೆಯ ಸೇಡು ಸ್ಮಶಾನವನ್ನು ಕುದು ಕೌರವನ ದಗದಗ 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 ನೆದ್ದಿದೆ ಬೆಚ್ಚಂಗಾಲೆ ದಯಿಸುತ್ತಿದೆ ರೋಷ ಕರಾಳೆ ದಗದಗ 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 ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಯಿಂದ ನನ್ನ ಶರೀರವು ದಹಿಸುತ್ತಿರುವುದು ದುರ್ಯೋಧನ ದಹಿಸುತ್ತಿರುವುದು ನಿನ್ನ ಕತ್ತಲೆಯ ಕಾರಾಗೃಹವನ್ನು ನಾನು ಮರೆತಿಲ್ಲ ನನ್ನ 100 ಮಂದಿ ಸಹೋದರರನ್ನು ಬಂಧನದಲ್ಲಿಟ್ಟು ದಿನಕ್ಕೊಂದು ಇಡೀ ಅನ್ನ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ ಆ ಒಂದು ಇಡೀ ಅನ್ನವನ್ನು ನನಗೊಪ್ಪಿಸಿ ಒಬ್ಬೊಬ್ಬರಾಗಿಯೇ ಉಪವಾಸ ಮಾಡಿ ಸತ್ತರು ಮೃತ್ಯುವಿನ ಕೊನೆಯ ಉಚ್ಛ್ವಾಸದಿಂದ ನಿನ್ನನ್ನು ಶಪಿಸುತ್ತಾ ಆ ಘೋರ ಪ್ರತಿಶೋಧದ ಭಾರದಿಂದ ಕುರು ರಕ್ತದ ಅಜಸ್ರ ಧಾರೆಯಿಂದ ಪುನಃ ಅವರನ್ನು ಉಜ್ಜೀವನಗೊಳಿಸುವೆನು ಅಳಬೇಡಿ ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ ಅಳಬೇಡಿರಿ ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ ಅಳಬೇಡಿರಿ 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 ದುರ್ಯೋಧನ ನಾನು ನಿನ್ನ ಸೋದರ ಮಾವನೆಂದು ತಿಳಿದೇನೋ ಮಂಕೆ ಇವಳು ದಾಳಗಳು ಎಂದು ತಿಳಿದೆಯಾ ದಾಳಗಳಲ್ಲ ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ ಜನ್ಮದಾತನನ್ನೊಳಗೊಂಡ ಎನ್ನನುದರ ದೇಹದ ಮೂಳೆಗಳು ಜನ್ಮದಾತನನ್ನೊಳಗೊಂಡ ಎನ್ನನುದರ ದೇಹದ ಮೂಳೆಗಳು ಅನುದರ ದೇಹದ ಮೂಳೆಗಳು ದಾಳಗಳು ಮೂಳೆಗಳು ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ ನನ್ನ ತಂದೆ ತಮ್ಮಂದಿರು ಮುಂದೆ ನಿನ್ನ ಕುರುವಂಶಗಳು ನನ್ನ ತಂದೆ ತಮ್ಮಂದಿರಗೋಳು ಮುಂದೆ ನಿನ್ನ ಕುರುವಂಶಗಳು ಕಾಳ ಸರ್ಪವನ್ನು ತುಳಿದೆಚ್ಚರಿಸಿದ ಮೂಲ ಕೌರವನ ಕೇಳು ಕಾಳ ಸರ್ಪವನ್ನು ತುಳಿದೆಚ್ಚರಿಸಿದ ಮೂಲ ಕೌರವನ ಕೇಳು ಕಾಳೆ ನೆಲೆಯಲ್ಲಿನ ಘೋರ ಕಾಲದಲ್ಲಿ ಸಾಲು ಸಾಲು ನಾಳೆ ನೆಲೆಯಲ್ಲಿನ ಘೋರ ಕಾಲದಲ್ಲಿ ಕೌರವರಣಗಳ ಸಾಲು ಸಾಲು ಸರ್ಪ ಕಿರೀಟವ ಧರಿಸಿ ಸರ್ಪದಿ ಮೆರೆಯುವ ದುರುಳನೆ ಕೇಳಿ ಸರ್ಪ ಕಿರೀಟವ ಧರಿಸಿ ಸರ್ಪದಿ ಮೆರೆಯುವ ದುರುಳನೆ ಕೇಳಿ ಕಲಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತಲೆಯನ್ನು ಮುರಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತಲೆಯನ್ನು ಮುರಿಸಿ ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ ಜನ್ಮದಾತನನ್ನೊಳಗೊಂಡ ಎಲ್ಲನುದರ ದೇಹದ ಮೂಳೆಗಳು ಜನ್ಮದಾತನನ್ನೊಳಗೊಂಡ ಎಲ್ಲನುದರ ದೇಹದ ಮೂಳೆಗಳು ಅನುದರ ದೇಹದ ಮೂಳೆಗಳು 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 ಮೂಳೆಗಳು
ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶ್ಲೋಕದಿಂದ ದಯಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಹಿಡಿಸುವೆ. ಯಾರಿಗೆ ಮಾವ ನರಕದ ಮಾರ್ಗ? ಇನ್ನಾರಿಗೆ? ನಿನಗೆ. ನಿನ್ನ ವೈರಿಗಳಾದ ಪಾಂಡವರಿಗೆ ಎಂದಷ್ಟರಲ್ಲಿ ಸುಯೋಧನ. ಹೇಳು ಮಾವ, ನಾನು ಮಾಡಿದ್ದು ಯುಕ್ತವೇ? ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟಿದ್ದಾರೆಂದು ಈ ದಿನ ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು. ಕೇವಲ ತನ್ನೆರಡು ತೋಳ ಬಳಗಲಿಂದಲೇ ಇಡೀ ಪಾಂಡವ ಸೈನ್ಯವನ್ನೇ ಎದುರಿಸಬಲ್ಲೆನು. ಆದರೆ ಈ ಜ್ಞಾತಿಹಿಂಸೆ, ಸ್ವಯೂತ ಕಲಹ, ಉಚಿತ ವೇಷಕುನಿ. ಆ ದಿನ ನಾನು ದ್ವಾರಕೆಗೆ ಹೋದಾಗ ಕೃಷ್ಣನು ಯುದ್ಧವು ಎಂತಹ ಕಾರ್ಯವೆಂದು ವಿಧ ವಿಧವಾಗಿ ಹೇಳಿದರು. ನಿನ್ನ ಮೇಲಿನ ಅಭಿಮಾನದಿಂದ ನಾನವನ ಮಾತನ್ನು ನಿರಾಕರಿಸಿದನು ಮಾವ. ಸುಯೋಧನ, ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಗ್ರಹವೇನ? ಅಣ್ಣ ಅಣ್ಣ ಕೃಷ್ಣ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯ ಸಹೋದರ ಬಲ ಬಲ ಸಹೋದರ ಅಣ್ಣ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯ ಸಹೋದರ ಇದ್ರ ಮನೆಯೋ ಸಮಾನೋ ತಿಂಡಿಯ ಮನೆಯೋ ಸಮಾನೋ ತಿಂಡಿಯ ಅಗ್ರಜ ಸಹೋದರ ಇದ್ರ ಮನೆಯೋ ಸಮಾನೋ ತಿಂಡಿಯ ಉದರಾದಿ ಮುಂಜೇಸಿ ಉದದಿ ಬರುವ ನನ್ನ ಉದರಾದಿ ಮುಂಜೇಸಿ ಉದದಿ ಬರುವ ನನ್ನ ಅಣ್ಣನ ಕೃಷ್ಣ ಗೈದ ಕಾರ್ಯ ಗೈದ ಗೈದ ಕಾರ್ಯ ಗೈದ ಪರಿಯ ಎಲ್ಲ ಬಂದು ನೋಡಿ ಅಲ್ಲ ಗೈದ ಪರಿಯ ಎಲ್ಲ ಬಂದು ನೋಡಿ ಅಲ್ಲ ಗೈದ ಪರಿಯ ಎಲ್ಲವನ್ನು ನೋಡಿ ಇಲ್ಲದಿ ಮನಸ್ಸು ಕಲ್ಲಣಿ ಅಣ್ಣ ಇಲ್ಲದಿ ಮನಸ್ಸು ಕಲ್ಲಣಿ ಅಣ್ಣ ಅಣ್ಣನ ಕೃಷ್ಣ ಅಗ್ರಜ ಸಹೋದರ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತಣ್ಣ. ಶಾಂತಿ ಸಂಧಾನ ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ ಬರಲಿ, ಬಹಳ ಸಂತೋಷ. ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಆ ದರ್ಪಿತ ಗೋಪಾಲಕನು ನಿಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ ಅಣ್ಣ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸಿರುವನು. ಎಷ್ಟೊಂದು ಅವಹೇಳನವಣ್ಣ, ಎಷ್ಟೊಂದು ಅವಹೇಳನ! ಇದು ಅವಹೇಳನವಲ್ಲ ಸಹೋದರ. ಕೃಷ್ಣನು ಭಕ್ತಪರಾಧಿದನು. ಅದರಲ್ಲಿಯೂ ವಿದುರನಿಗಿಂತ ಭಕ್ತನು ಆತನಿಗೆ ಮತ್ತಾರಿರುವನು. ಈ ದಿನ ಅವನ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವೆನು. ನೀನು ಚಿಂತಿಸಬೇಡ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಸತ್ಕಾರವಂತ ಸತ್ಕಾರ ಸಾಕು. ದುರ್ಲರ ದುರಾಗ್ರಹ ದುರ್ಲರ ದುರಾಗ್ರಹ ಸಾಕು. ದುರ್ಲರ ದುರಾಗ್ರಹ ಸರಸದ ನಿರಸವನೆ ತಗುವ ಪರ್ಯ ಸಾಕು. ದುರ್ಲರ ದುರಾಗ್ರಹ ವೈರಿಯ ಹಿಡಿದು ಈ ಕ್ಷಣ ಆತುರದಿಂದ ಕಡಿದು ಬಿಸಾಡುವೆ. ವೈರಿಯ ಹಿಡಿದು ಈ ಕ್ಷಣ ಆತುರದಿಂದ ಕಡಿದು ಬಿಸಾಡುವೆ. ಅವರ ಅದವನ್ನು ಮುರಿದು
ಕುದುರುಳ್ಳರ ದುರಾಗ್ರಹ ಸರಸದ ಉಣಸವನ ಸಗುವ ಪರಿಯ ಆ ಕುದುರುಳ್ಳರ ದುರಾಗ್ರಹ ಸಹೋದರ ಸಹೋದರ ಅಭಿಮಾನಶಾಲಿಯಾದ ನನ್ನ ಸಹೋದರನನ್ನು ಶಾಸನ ಮಾಡುವುದು ಕೂಡ ನನಗೂ ಒಂದೊಂದು ಬಾರಿ ದುಸ್ಸಹವೆನಿಸುವುದು. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೋ ಅಥವಾ? ಸುಯೋಧನ, ಕೃಷ್ಣನು ಇಲ್ಲಿಗೆ ಶಾಂತಿಗಾಗಿ ಬಂದವನಲ್ಲ. ಹಾಗಿದ್ದರೆ ಈ ಕೌರವೇಶ್ವರ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕುಲು ಜೋಪಡೆಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದಷ್ಟು ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಹೇಗೆ ಸಹಿಸುವೆ? ಕೃಷ್ಣನ ಮೇಲೆ ನಿನಗಿಷ್ಟೊಂದು ದ್ವೇಷವೇಕೆ ಶಕುನಿ? ಸುಯೋಧನ, ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಅವನು ಅವತರಿಸಿರುವುದು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವ. ಶಿಶುಪಾಲ ನಿನಗೆ ಎಂತಹ ಮಿತ್ರರಾಗಿದ್ದರು? ಹೌದು ಮಾವ, ಹೌದು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಅರುಳು ಮರಳಿನ ಮುದುಕನಾದ ಉಗ್ರಸೇನನನ್ನು ಹೆಸರಿಗೆ ಸಿಂಹಾಸನದ ಮೇಲೆ ಕುಳ್ಳರಿಸಿ ಸಹೋದರರನ್ನು ಸುರಪಾನ ಪ್ರಮಸ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡಿರುವುದು. ಇಂಥವನಿಗೆ ಮನ್ನಣೆ ಏಕೆ ಕುರುರಾಜ? ಹಾಗಾದರೆ ಆ ದಿನ ನನ್ನನ್ನು ದ್ವಾರಕೆಗೆ ಕಳುಹಿಸಿದ್ದೇಕೆ ಮಾವ? ಆನಂದ ಗೋಪಾಲಕನ ಮನೆ ಬಾಗಿಲಿನಲ್ಲಿ ನಿಂತು ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವಾಗಿತ್ತೇ? ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ. ಏನದು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದಲ್ಲನ್ನು ಕಿತ್ತ ಬಳಿಕವೇ ಅದರೊಡನೆ ಸರಸವಾಡಬಹುದು. ಕೃಷ್ಣನಿಗಿಂತ ಅವನ ವಿಜಯೋನ್ಮುಖ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿದೆ. ಕೃಷ್ಣನು ನಿನ್ನನ್ನು ಸೈನ್ಯ ಸಮೇತರಾಗಿ ವಹಿಸಿದರೆ ಆ ಸಹಾಯವನ್ನು ನೀನು ನಿರಾಕರಿಸಬೇಕಿತ್ತು. ಕೃಷ್ಣ, ನೀನು ಬೇಡ, ನಿನ್ನ ಸೈನ್ಯದ ಸಹಾಯ ಬೇಕೆಂದು ನಿಸ್ಸಂಕೋಚದಿಂದ ಹೇಳಬೇಕಾಗಿತ್ತು. ಆದರೆ ಆ ಅರ್ಜುನನು ಈ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು. ಮಾವ, ಕೃಷ್ಣನು ನೀನು ಹೇಳುವ ಹಾಗೆ ವಂಚಕನೇ ಇರಬಹುದು ಮಾವ. ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ ಅಲ್ಲವಯ್ಯ. ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಅವರ ಹಕ್ಕು ನಷ್ಟವಾಯಿತು. ಈಗ ಅವರು ಅದನ್ನು ಪುನಃ ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯ ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದ್ವೈನ್ಯ ವೃತ್ತಿ ಏಕೆ? ದೇಹಿ ದೇಹಿ ಎಂದು ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮಣೆಯುವಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಲ್ಲಿ ಬಾರಿಗೂ ಪ್ರತಿಷ್ಠೆಯನ್ನು ತೋರಿಸುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ ಆಗಲೇಬೇಕು ಮಾವ. ಈ ವಿಷಯದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನದು ಮಾವ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ಮಾವ, ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನು ಯಾವ ಕಾರ್ಯವನ್ನು ಮಾಡೋದಿಲ್ಲ ಮಾವ. ಆದರೆ ರಣಾಂಗಣದಲ್ಲಿ ಆ ಪಾಂಡವರನ್ನು ಸಿಗಿವೆ ಕ್ಷಣದಲ್ಲಿ ಪಾಂಡವರ ಎಲ್ಲಿ ಹೋದರೇನು ನಾನು ಉಳಿಸ ಚಕ್ರವರ್ತಿಯಾದ ನನ್ನ ಜನಕ್ಕೆ ಭಗವತ್ತ ದೂರ ದುಷ್ಟ ದೂತ ಸಿಗಿವೆ ಕ್ಷಣದಲ್ಲಿ ಪಾಂಡವರ ಆರುಳ ಭೀಮನೊಡಲ ಸೀರಿದ ಅವನ ಕರುಳ ಬಗೆದು ರಾಜ್ಯ ಕೊಡಿದು ಈ ಭದ್ರ ಬಿಡಿದು ರಾಜನು ಎಲೆಯನ್ನು
ರಾಜದಾಸೆಯಲ್ಲಿ ನೆರೆದು ದೇವದರೆ ರಾಜದಾಸೆಯಲ್ಲಿ ನೆರೆದು ದೇವದರೆ ಕಲ್ಲುವೆ ಕೆಸುವೆ ಕೊಳಿಸುವೆ ಬಲ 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 ನಾವೀಗ ಸುಖಾಂತರದಲ್ಲಿ ಪಾಂಡವರ ಎಲ್ಲಿ ಹೋದರೇನು ನಾನು ಒಂದು ಚಕ್ರವರ್ತಿಯಾದ ನನ್ನ ಜನತೆ ಭಗವನ್ಮತ್ತ ದೂರ ದುಷ್ಟ ದೂತ ಸಿಡಿವೆ. ಹೋಗು ಕುರುಕುಲ ಸಾಮ್ರಾಟ, ಅಧಿಕಾರದ ಮದವಿದೆ ಎಂದು ಕೊಂಬಿ ಮೆರೆಯುತ್ತಿರುವೇನೋ ಮೂಢ. ಎಷ್ಟು ದಿನವೋ ಆ ನಿನ್ನ ಅಧಿಕಾರ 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 ಮದದಿಂದ ಕೊಂಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ ಅಧಿಕಾರ ಮನದಿಂದ ಕೊಂಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿಯಾಸೆ ತುಂಬಿಹೋದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಹೋದು ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಅತಿಯಾಳ ಆಸೆ ಇದೆ ನಿನ್ನ ಮನದಲ್ಲಿ, ನರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯುವುದೇ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ, ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಗೌರವ ಅಧಿಕಾರ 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 ಮದದಿಂದ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ವೀರದನುವ ಹಿಡಿದು ನಿಲ್ಲು ವೀರಪಾತನು, ವೀರದನುವ ಹಿಡಿದು ನಿಲ್ಲು ವೀರಪಾತನು. ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಪಾಪ ಕರ್ಣ. ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ತನ್ನ ಗದೆಯಿಂದ ನಿನ್ನ ತೊಡೆ ಕೊಟ್ಟಿ ಬಿಡುವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿ ಬಿಡುವನು. ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ, ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ ಅಧಿಕಾರ ಮನದಿಂದ ಕೊಂಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈತ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಮೊರೆ ಕೇಳಿ ನೀ ಬಾರಯ್ಯ ಮೊರಾರಿ
ಶೌರೇ ಮೊರ ಕೇಳಿ ನೀ ಬಾರಯ್ಯ ಪರಮಾತ್ಮ ಕೃಷ್ಣ ರುಕ್ಮಿಣಿ ಲೋಲ ವಾರಿ ಜಮಾಲ ಪರಮಾತ್ಮ ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಬಾಲ ಪರಮಾತ್ಮ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ ಪರಮಾತ್ಮ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರ್ಶನ ತಾರ ಪರಮಾತ್ಮ ನೀರಜಲೋಚನ ದರ್ಶನ ತಾರ ಮೊರ ಕೇಳಿ ನೀ ಬಾರಯ್ಯ ಮುರಾರಿ ಅಂತರ ಮೊರೆ ಆಲಿಸಿ ಶೌರೇ ಮೊರ ಕೇಳಿ ನೀ ಬಾರಯ್ಯ ಮೊರ ಕೇಳಿ ನೀ ಬಾರಯ್ಯ ಎನ್ನ ಕೇಳಿ ಬಾರಯ್ಯ ಎನ್ನ ಮೊರ ಕೇಳಿ ನೀ ಬಾರಯ್ಯ ಪರಮಾತ್ಮ ಹಲವಾರು ವರ್ಷಗಳಿಂದಲೂ ಸದಾ ನಿನ್ನ ಧ್ಯಾನ ನಿನ್ನ ನಾಮಸ್ಮರಣೆಯಿಂದಲೇ ಕಾಲಹರಣ ಮಾಡುತ್ತೇವ ಪಾಮರನಾದ ನನಗೆ ಮಂಗಳ ಮೂರ್ತಿಯಾದ ನಿನ್ನ ದಿವ್ಯ ದರ್ಶನವನ್ನು ನನ್ನ ಕಣ್ಗಳ ಅಂಗಳಕ್ಕೆ ತಂದು ನನ್ನನ್ನು ಸಾರ್ಥಕಪಡಿಸುವ ದೇವ. ಓಹೋ, ಪರಮಾತ್ಮನು ಈ ದಿನ ಪಾಂಡವರ ರಾಯಭಾರಿಯಾಗಿ ಈ ಮಾರ್ಗವಾಗಿ ಹೋಗುವನಂತೆ. ಸಕಲ ಭೋಗ ಭಾಗ್ಯಗಳಿಂದ ಮೆರೆಯುತ್ತಿರುವ ಆ ದುರ್ಯೋಧನನಿಗೆ ಹೋಗುವಾಗ ಪರಮಾತ್ಮ ಈ ಪಾಮರರಾಧನಿಗೆ ಕಾಣಿಸುವೆಯ ದೇವ. ಹಲವಾರು ವರ್ಷಗಳಿಂದಲೂ ಘೋರ ತಪಸ್ಸನ್ನು ಆಚರಿಸುತ್ತಿರುವ ಮುನಿಪುಂಗವಾದಿಗಳಿಗೂ ಗೋಚರನಾಗದ ನೀನು ಹಣ್ಣು ಸ್ವರೂಪಿಯಾದ ನನಗೆ ಕಾಣಿಸುವ ದೇವ, ನನಗೆ ಕಾಣಿಸುವೆ ಪರಮಾತ್ಮ. ನಿನ್ನನ್ನು ನೋಡಿ ಸಿದ್ಧಿಯನ್ನು ಪಡೆಯುವವರೆಗೂ ಪರಮಾತ್ಮ ಈ ಗೋಮಾತೆಯ ಕ್ಷೀರದಿಂದಲೇ ನನ್ನ ಪ್ರಾಣ ರಕ್ಷಿಸಿಕೊಳ್ಳುವ ಪರಮಾತ್ಮ. ಇದೋ ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣ ಕೃಷ್ಣಾರ್ಪಣ. ಪರಮಾತ್ಮ, ಇದೇನು ಕೋಟಿ ಸೂರ್ಯ ಪ್ರಕಾಶಮಾನಕ್ಕೂ ಮಿಗಿಲಾದ ಬೆಳಕು ತೋರಿ ಬರುತ್ತಿರುವುದಲ್ಲ. ಆಹಾ, ಅದ್ಯಾವ ಮಹಾಪುರುಷನಿರಬಹುದು? ಯೋಗಿ ಶ್ರೇಷ್ಠನು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಹನನ ಆರಾಧ್ಯ ದೇವಿ ಇರಬಹುದೇ ಪರಮಾತ್ಮ. ಕೃಷ್ಣ ವಾಸುದೇವ ಪರಮಾತ್ಮ. ಓಹೋ ಪರಮಾತ್ಮ, ಬಂದೆಯ ದೇವ ಪರಮಾತ್ಮ. ಪರಮಾತ್ಮ
ಪರಮಾತ್ಮ ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದೆಯರ ರಸ ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಪರಮಾತ್ಮ ಬೆಳಗಿದೆಯ ಮನ ಮಂದಿರಧೆ ಬೆಳಗಿದೆಯ ಮನ ಮಂದಿರಧೆ ಹರಿಸಿದೆಯ ಅಂಧಕಾರವ ಮನದೆ ಪರಮಾತ್ಮ ಹರಿಸಿದೆಯ ಅಂಧಕಾರ ಮನದೆ ಬೆಳಗಿದೆಯ ಮನ ಮಂದಿರಧೆ ಪರಮಾತ್ಮ ಪಾಲಗಡಲೊಳ್ಳೋ ನೀನೆಯಿಂದ ಆಡಿದ ಲೋಲನ ಚಂದೆಯ ಪರಮಾತ್ಮ ಪಾಲಗಡಲೊಳ್ಳೋ ನೀನೆಯಿಂದ ಆಡಿದ ಲೋಲಲೋ ಜನನಿ ಕಡಸಿಲೆಯಾದಯಿ ಕೃಷ್ಣ ಕೃಷ್ಣ ಕಡಸಿಲೆಯಾದಯಿ ಝಡನ ಕಡಿದು ಅರಿಯೇ ಪರಮಾತ್ಮ ಕಡುಸಿಲೆಯಾದಯಿ ಝಡನ ಕಡಿದು ಅರಿಯೇ ಪರಮಾತ್ಮ ಕಡುಸಿಲೆಯಾದಯಿ ಝಡನ ಕಡಿದು ಅರಿಯೇ ಭವ್ಯ ಮೂರುತಿಯ ಮಾಡಿದಯ್ಯ ಭವ್ಯ ಮೂರುತಿಯ ಮಾಡಿದಯ್ಯ ಸರಳ ಮರ ಕೇಳಿ ದುರುಳ ಹಿರಣ್ಯನ ಕರುಳನು ಕರುಳನು ಧರಿಸಿದಯ ಪರಮಾತ್ಮ ಸರಳ ಮರ ಕೇಳಿ ದುರುಳ ಹಿರಣ್ಯನ ಕರುಳನು ಕರುಳನು ಕರೆಯ ಮರ ಕೇಳಿ ಹರಿಯುತ್ತಾ ಬಂದು ಮಕರೆಯ ತಲೆಯನ್ನು ಬಿಡಿಸಿದಯ ಕರಿಯ ಮರ ಕೇಳಿ ಹರಿಯುತ್ತಾ ಬಂದು ಮಕರೆಯ ತಲೆಯನ್ನು ಬಿಡಿಸಿದಯ ಹರಿಯ ನನ್ನ ಗುಣ ರೂಪನೇ ನಿನ್ನ ಹರಿಯ ನನ್ನ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಸ್ಮರಿಸುವೆ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ಹುಟ್ಟು ಕುರುಡನಿಗೆ ಕಣ್ಣು ಬಂದಂತೆಯೂ ದಾರಿದ್ರನಿಗೆ ನಿಧಿ ದೊರೆತಂತೆಯೂ ಪರಮಾತ್ಮ ಈ ದಿನ ಮರೆಯನ್ನಾಲಿಸಿ ದರ್ಶನವಿತ್ಯ ಪ್ರಭು
ಪರಮಾತ್ಮ, ಈ ನಿನ್ನ ಪಾದ ಸ್ಪರ್ಶದಿಂದ ಈ ವಿದುರನ ಕುಟೀರವನ್ನು ಪಾವನ ಮಾಡಿದೆಯ ದೇವ, ಪಾವನ ಮಾಡಿದೆಯ. ನನ್ನ ಜನ್ಮ ಸಾರ್ಥಕವಾಯಿತು ದೇವ, ಸಾರ್ಥಕವಾಯಿತು. ವಿದುರ, ಪರಮಾತ್ಮ, ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಾಯಿಸವಾಗಿ ಬಳಲಿ ನೊಂದಿರುವೆನು ವಿದುರ. ಪರಮಾತ್ಮ, ನನಗೇನಾದರೂ ಆಹಾರವನ್ನು ಕೊಡೆಯ. ಪರಮಾತ್ಮ, ಸಕಲ ಲೋಕಗಳನ್ನು ತನ್ನ ಹೃದಯ ಮಧ್ಯದಲ್ಲಿ ಅಡಗಿಸಿಕೊಂಡು ಚರಾಚರ ಪ್ರಪಂಚವನ್ನು ಪರಿಪಾಲಿಸುವ ಅಣುಸ್ವರೂಪಿಯಾದ ನಿನಗೆ ಈ ಪಾಮರನಾದ ನಾನು ಏನನ್ನು ಕೊಡಲೆಯ? ವಿದುರ, ಪರಮಾತ್ಮ, ನೀನೇನು ಸಾಮಾನ್ಯನೇ? ಅಯ್ಯೋ ದೇವ, ಪದವಿಗೋಳ್ ಭಕ್ತ ಶಿರೋಮಣಿ ನೀನೆ. ವಿದುರ, ಪರಮಾತ್ಮ, ಪದವಿಗೋಳ್ ಭಕ್ತ ಶಿರೋಮಣಿ ನೀನೆ. ಬಲ್ಲೆ ನಿನ್ನಯ್ಯ ಮನವ ಬೇಡೋ ಬೇಡೋ, ಬಲ್ಲೆ ನಿನ್ನಯ್ಯ ಮನವ. ವಿದುರ, ಪರಮಾತ್ಮ, ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ವಿದುರ, ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ಎತ್ತ ಹೋದರು ಮನ ಇತ್ತಲೇ ಬರ್ಬೋದು. ವಿದುರ, ಪರಮಾತ್ಮ, ಎತ್ತ ಹೋದರು ಮನ ಇತ್ತಲೇ ಬರ್ಬೋದು. ಶಕ್ತದಲ್ಲಿಸಿದ ವಿದುರ, ವಿದುರ, ವಿದುರ. ಶಕ್ತದಲ್ಲಿಸಿದ ಮತ್ತ ಸುಯಾದನ ಶಕ್ತದಲ್ಲಿಸಿದ ಮತ್ತ ಸುಯಾದನ ಭಕ್ತನೆ ನಿನಗಿಂತ ಉತ್ತಮರೇ ನೀ ಪಾರ. ಪರಮಾತ್ಮ, ಭಕ್ತನೆ ನಿನಗಿಂತ ಉತ್ತಮರೇ ನೀ ಪಾರ. ಬಲ್ಲೆ ನಿನ್ನಯ ಮನವ ಬೇಡೋ ಬೇಡೋ, ಬಲ್ಲೆ ನಿನ್ನಯ ಮನವ. ಸರಿಯಲ್ಲ ಸರಸರಿಗೂ ಕಣ್ಣೆ ದೂರ ಸಾಧನ. ವಿದುರ, ಪರಮಾತ್ಮ, ನೀನೇನು ಸಾಮಾನ್ಯನೇ ವಿದುರ. ಈ ಪರ್ಣ ಕುಟೀರದಲ್ಲಿ ವಾಸ ಮಾಡಿಕೊಂಡು ದೇವ, ಹಲವಾರು ವರ್ಷಗಳಿಂದ ವಾಸ ಮಾಡಿಕೊಂಡು ಸದಾ ನನ್ನ ಧ್ಯಾನ ಮಾಡುತ್ತಾ ನನ್ನನ್ನೇ ಸ್ಮರಿಸುತ್ತಾ ಕಾಮ ಕ್ರೋಧಗಳಿಗೆ ಎಡೆಮಾಡಿಕೊಡುವ ಆಹಾರವನ್ನ ತ್ಯಜಿಸಿ ಕ್ಷೀರದಿಂದಲೇ ನಿನ್ನ ಉದರ ಪೋಷಣೆ ಮಾಡಿಕೊಳ್ಳುತ್ತಿರುವ ವಿದುರ, ನೀನೇನು ಸಾಮಾನ್ಯನೇ ವಿದುರ. ವಿದುರ, ನಾನು ಮಾರ್ಗಾಯಿಸವಾಗಿ ಬಳಲಿ ನೊಂದಿರುವೆನು. ನನಗೇನಾದರೂ ಆಹಾರವನ್ನು ಕೊಡೆಯ. ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ. ವಿದುರ, ಪರಮಾತ್ಮ, ಕ್ಷೀರವೆಂದರೆ ನನಗೆ ಬಹಳ ಪ್ರಿಯವಲ್ಲವೇ ವಿದುರ? ಹೌದು ಪರಮಾತ್ಮ. ಆ ಕ್ಷೀರವನ್ನೇ ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ಈಗ ತಾನೇ ಇದ್ದ ಕ್ಷೀರವನ್ನೆಲ್ಲ ನಿಮಗರ್ಪಿಸಿ ನಿಮ್ಮ ಧ್ಯಾನ ಮಾಡುತ್ತಾ ನಾನೇ ಉಳಿದ ಕ್ಷೀರವನ್ನೆಲ್ಲ ಸೇವಿಸಿಬಿಟ್ಟೆ ದೇವ. ವಿದುರ, ಪರಮಾತ್ಮ, ಎಲ್ಲವನ್ನು ನೀನೇ ಸೇವಿಸಿಬಿಟ್ಟಿಯ? ಹೌದಪ್ಪ. ನನಗರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದೆ ಒಂದಿಷ್ಟು ಕ್ಷೀರವಿರಬೇಕಲ್ಲವೇ ವಿದುರ? ವಿದುರ, ಪರಮಾತ್ಮ, ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ಆ ಪಾತ್ರೆ ಆಗಬಹುದು ಪರಮಾತ್ಮ. ಪರಮಾತ್ಮ, ತೆಗೆದುಕೋ ದೇವ. ವಿದುರ, ಪರಮಾತ್ಮ, ಈ ಅಂತ ಸುಳ್ಳುಗಾರನೆಯ ನೀನು? ಪರಮಾತ್ಮ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುವೆಯಲ್ಲ? ಪರಮಾತ್ಮ, ಆ ಪಾತ್ರೆಯ ತಳಭಾಗದಲ್ಲಿರತಕ್ಕಂಥ ಕ್ಷೀರದಿಂದ ತಮ್ಮ ತುದಿ ನಾಲಿಗೂ ಸಹ ನೆನೆಯುವುದಿಲ್ಲ ದೇವ.
ಏಕೆ ನೆನೆಯುವುದಿಲ್ಲ ವಿದುರ? ಪರಮಾತ್ಮ, ಸಪ್ತ ಸಾಗರಗಳು ಒಮ್ಮೆಯೇ ಬತ್ತಿ ಹೋದರೂ ನೀ ಕೊಟ್ಟ ಕ್ಷೀರವು ಎಂದಿಗೂ ಬತ್ತುವುದಿಲ್ಲ ವಿದುರ. ಇದೋ ನೋಡು ವಿದುರ. ಹೌದು ಪರಮಾತ್ಮ. ವಿದುರ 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 ಪರಮಾತ್ಮ, ನೀ ಕೊಟ್ಟ ಕ್ಷೀರದಿಂದ ನನ್ನ ಮನಸ್ಸು ತೃಪ್ತಿಯಾಗಿ ಉಳಿದ ಹಾಲು ಹೇಗೆ ಒಳೆಯಾಗಿ ಎರಿಯುತ್ತಿದೆ. ಹೌದು ಪರಮಾತ್ಮ, ಹೌದು. ನಿಮ್ಮ ಮಾತು ನಿಜವಾಯಿತು ದೇವ, ನಿಜವಾಯಿತು ಪರಮಾತ್ಮ. ಹೌದಪ್ಪ. ಬ್ರಹ್ಮಾಂಡದೀಶಂ ಭೂಮಿಯೋಳ್ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿ ವಂದಿತಂ ದಾನವ ಕುಲ ವಿನಾಶಿತಂ ಸಾಗರಾಶಯನ ಸಾಗರಾಶಯನ ಪರಮಾತ್ಮ. ಸಾಗರಾಶಯನ ಚಿರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಚಿರಸಾಗರ ಶಯನ ಪರಮಾತ್ಮ. ವಾಮನ ರೂಪದ ಬಲಿಖರ ನಿನ್ನ ನಾಮಾಭಿಧೇಯೋ ಬಲು ಹಮರ ಪರಮಾತ್ಮ. ವಾಮನ ರೂಪದ ಬಲಿಖರ ನಿನ್ನ ನಾಮಾಭಿಧೇಯೋ ಬಲು ಹಮರ ಪಾಮರದೊಳ್ಳು ನೀ ಕರುಣೆಯ ತೋರಿ ಪರಮಾತ್ಮ. ಪಾಮರದೊಳ್ಳು ಕರುಣೆಯ ತೋರಿ ತಾಮಸ ನೀಡಿದ ದಾಮೋದರ ತಾಮಸ ನೀಡಿದ ದಾಮೋದರ ಸಾಗರ ಶಯನ ಸಾಗರ ಶಯನ ಶ್ರೀಧರ ಕರುಣಾಕರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಚಿರ ಸಾಗರ ಶಯನ. ಪರಮಾತ್ಮ, ಕ್ಷೀರ ಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ದೇವ, ಕೃತಾರ್ಥನಾಗಿ ಮಾಡಿದೆ. ನಾನು ಧನ್ಯನಾದ ದೇವ, ಧನ್ಯನಾದನ ದೇವ. ಈ ನಿನ್ನ ಮಹಿಮೆಯನ್ನು ಆ ತಾಯಿಯಾದ ಯಶೋಧ ದೇವಿ ಒಬ್ಬಳೇ ಅರಿಯಬಲ್ಲಳು. ಈ ಪಾಮರನಾದ ನಾನು ಏನನ್ನು ಬಲ್ಲನು ದೇವ. ವಿದುರ, ಪರಮಾತ್ಮ, ನಾನು ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸಲು ನಾಳೆ ಹಸ್ತಿನಾವತಿಗೆ ತೆರಳುವೆನು. ಪರಮಾತ್ಮ, ನಾನು ದುರ್ಯೋಧನ ಕುರುಸಭೆಗೆ ಹೋಗುವಾಗ ಅಲ್ಲಿ ಎಂದೂ ನಡೆಯದ ವಿಚಿತ್ರವಾದ ವೃತ್ತಾಂತವು ನಡೆಯುವುದು ವಿದುರ. ಪರಮಾತ್ಮ, ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ಕೆಲವು ರಹಸ್ಯವಾದ ಮಾತನಾಡಿಕೊಂಡು ನಾಳೆ ಕುರುಸಭೆಗೆ ಹೋಗುವನು ವಿದುರ. ಪರಮಾತ್ಮ, ಆ ಪಾಂಡವರನ್ನು ಕಂಡರೆ ನಿನಗೆ ಎಷ್ಟೊಂದು ಅಭಿಮಾನ, ಎಷ್ಟೊಂದು ಮಮಕಾರ. ನಿನ್ನಂತೆ ಚಕ್ಷುಗಳಂತೆ ನಂಬಿರುವ ಪಾಂಡವರನ್ನು ಕೈ ಬಿಡದಂತೆ ಕಾಪಾಡುವ ಭಾರ ನಿನ್ನದಾಗಿರುವುದು ದೇವ, ನಿನ್ನದಾಗಿರುವುದು ವಿದುರ. ಪರಮಾತ್ಮ.
ದುರ್ಯೋಧನನು ತಾನಾಗಿಯೇ ಅವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ಪಾಂಡವರನ್ನು ನಾನು ಎಂದಿಗೂ ಕೈ ಬಿಡುವುದಿಲ್ಲ. ವಿದುರ, ವಿದುರ, ನೀನು ಸಹ ನಾಳೆ ಕುರುಸಭೆಗೆ ಬಾ ವಿದುರ. ಪರಮಾತ್ಮ, ಆ ಪಾಂಡವರನ್ನು ಕಂಡ್ರೆ ನಿನಗೆ ಎಷ್ಟೊಂದು ಅಭಿಮಾನ, ಎಷ್ಟೊಂದು ಮಮಕಾರ. ವಿದುರ, ಪರಮಾತ್ಮ, ನೀನು ಕೂಡ ನಾಳೆ ಕುರುಸಭೆಗೆ ಬಾ ವಿದುರ. ನೀನು ಬರುವಾಗ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ಆಗಬಹುದು ದೇವ. ಜಗದ ಜೀವನದಾತನು ನೀನೇ, ಆಡಿಸಿ ಕುಣಿಸಿ ಮೈಯ ತಣಿಸಿ. ಪರಮಾತ್ಮ, ಆಡಿಸಿ ಕುಣಿಸಿ ಮೈಯ ತಣಿಸಿ, ಮನ ಹಿಡಿಯುವ ಮೋಹನ ರೂಪ ಜಗದ. ಪರಮಾತ್ಮ, ನಿಗಮ ಗೋಚರನೆ ಮಲಾತ್ಮಕ, ನಿಗಮ ಗೋಚರನೆ ಮಲಾತ್ಮಕ, ಬಲ್ಲವರ್ಯಾರೇ ಜಗದ ಜೀವನದೇ, ಬಲ್ಲವರ್ಯಾರೇ ಜಗದ ಜೀವನದೇ. ಭವನಗೆ ಸಿಲುಕಿದ ಕ್ರಾಂತಿಯ ಮನುಜರ, ಭವನಗೆ ಸಿಲುಕಿದ ಕ್ರಾಂತಿಯ ಮನುಜರ, ಭವರೋಗ ವೈದ್ಯ ನೀ ಪರಿಪಾಲಿಸು, ಭವರೋಗ ವೈದ್ಯ ನೀ ಪರಿಪಾಲಿಸು. ಆಡಿಸಿ ಕುಣಿಸಿ ಮಾಯೆಗೆ ತಣಿಸಿ, ಆಡಿಸಿ ಕುಣಿಸಿ ಮಾಯೆಗೆ ತಣಿಸಿ, ಮನ ಹಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ಜಗದ ಜೀವನದ ತನು ನೀನೇ. ವಿದುರ, ಪರಮಾತ್ಮ, ನಾನು ಬಂದು ಬಹಳ ಸಮಯವಾಯಿತು, ನಾನಿನ್ನು ಬರಲೇ ವಿದುರ. ಪರಮಾತ್ಮ, ಆಗಬಹುದು ದೇವ. ವಿದುರ, ಪರಮಾತ್ಮ, ನೀನು ಬರುವಾಗ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ ವಿದುರ. ಆಯ್ತು ಪರಮಾತ್ಮ, ನೀನು ಬರಲೇ ವಿದುರ. ಬರಲೇ ಪರಮಾತ್ಮ.